ಅವತ್ತು ಆ ರೋಡಲ್ಲಿ ನಾನು ಬರಬಾರ್ದಿತ್ತು. ಬರದೇ ಇದ್ದಿದ್ರೆ ಇವತ್ತು ನಾನು ಈ ರೀತಿ ಇರ್ತಾ ಇರಲಿಲ್ಲ. ಆ ಬ್ಯಾಗಲ್ಲಿ ಸಿಕ್ಕಿದ ದುಡ್ಡಿಂದ ನಾನು ಈ ರೀತಿ ಬದಲಾಗ್ತೀನಿ ಅಂತ ಗೊತ್ತಿರಲಿಲ್ಲ. ಹಲೋ ಫಯಾಸ್, ಲೊಕೇಶನ್ ಸೆಂಡ್ ಮಾಡಿದ್ದೀನಿ, ಅಲ್ಲಿಗೆ ಬಾ. ಓಕೆ. ಆ ದುಡ್ಡನ್ನ ಓಡಿಸ್ಕೊಳ್ಳೋದಕ್ಕೆ ನಾನೇನು ಮಾಡೋದಕ್ಕೂ ರೆಡಿಯಾಗಿದ್ದೆ.
ಯಾಕೆ ಗನ್? ಸೇಫ್ಟಿಗಿರಲಿ ಅಂತ. ಥ್ಯಾಂಕ್ಸ್. ಆ ಕನಸು ದಿನ ಬೀಳೋದಕ್ಕೆ ಶುರುವಾಯಿತು. ಆ ಕನಸಲ್ಲಿ ಬರ್ತಾಯಿದ್ದಿದ್ದು ಯಾರು ಅಂತ ಗೊತ್ತಿರಲಿಲ್ಲ. ಆ ಬ್ಯಾಗ್ ಸಿಕ್ಕಿದ ಮೇಲೆ ಆ ಕನಸು ಬೀಳೋದಕ್ಕೆ ಶುರುವಾಯಿತು ಅನಿಸುತ್ತೆ. ಆ ಬ್ಯಾಗು ನನ್ನ ಹತ್ರನೇ ಇದ್ದರೆ ಇನ್ನೂ ಏನೇನಾಗುತ್ತೋ ಅನ್ನೋ ಭಯ ಶುರುವಾಯಿತು. ಅದಕ್ಕೆ ಆ ಬ್ಯಾಗ್ನ ಸುಟ್ಟಾಕೋಣ ಅಂತ ಯೋಚನೆ ಮಾಡಿದೆ. ದುಡ್ಡೆಲ್ಲಿ? ಆ ದುಡ್ಡು ನಿಂದೇನಾ? ನಂದೆ. ಯಾಕೆ? ಯಾಕೆಂದರೆ ಆ ದುಡ್ಡು ನಿಂದಾಗಿದ್ರೆ ಕಳೆದಾಗಲೇ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟು ದುಡ್ಡು ಸಿಗೋ ಥರ ಮಾಡ್ತಾಯಿದ್ದೆ. ಇಷ್ಟಕ್ಕೂ ನೀನು ಕಂಪ್ಲೇಂಟ್ ಕೊಟ್ಟಿಲ್ಲ. ಯಾಕೆ? ಯಾಕಂದರೆ ಆ ದುಡ್ಡು ನಿಂದಲ್ಲ. ಅದಕ್ಕೆ ನೋಡು, ಅದೆಲ್ಲ ನಿನಗೆ ಬೇಕಾಗಿಲ್ಲ. ಆ ಬ್ಯಾಗು, ಅದರಲ್ಲಿರೋ ದುಡ್ಡು ನಂದು. ನನ್ನ ದುಡ್ಡು ನನಗೆ ವಾಪಸ್ ಕೊಟ್ಬಿಡು. ಯಾವ ದುಡ್ಡು ಕೊಡಲ್ಲ. ನನ್ನ ಕನಸಲ್ಲಿ ಬರ್ತಾ ಇದ್ದಿದ್ದು ಆ ದುಡ್ಡನ್ನ ಕಳ್ಕೊಂಡೋನು ಅಂತ ಗೊತ್ತಾಯಿತು. ಆ ದುಡ್ಡಿಗೋಸ್ಕರ ಅವನ ಸಾಯಿಸೋದಕ್ಕೂ ರೆಡಿಯಾಗಿದ್ದೆ ಅಂತ ನನ್ನ ಹೂವೇನಲ್ಲೇ ಅರ್ಥ ಆಯಿತು. ಇಷ್ಟೆಲ್ಲ ನಡೆದಿದ್ರು ನನಗೆ ಯಾಕೆ ಹೇಳಿಲ್ಲ? ಕಷ್ಟಪಟ್ಟು ದುಡಿತಾ ಇರೋ ದುಡ್ಡೇ ನಮ್ಮ ಕೈನಲ್ಲಿರಲ್ಲ. ಇನ್ನು ಬೇರೆಯವ್ರ ದುಡ್ಡಿಂದ ಹೇಗೆ ನೆಮ್ಮದಿಯಿಂದ ಬದುಕೋಕ್ಕಾಗುತ್ತೆ ಅಂದ್ಕೊಂಡೆ. ಜೀವನದಲ್ಲಿ ದುಡ್ಡು ಮುಖ್ಯ, ಆದರೆ ದುಡ್ಡೇ ಜೀವನ ಆಗಬಾರ್ದು ಲೋಹಿತ್.
ನಿನ್ನ ಹತ್ರ ಆ ದುಡ್ಡು ಇದ್ದಷ್ಟು ದಿನ ನೆಮ್ಮದಿಯಾಗಿದ್ದ, ಈಗ ಆ ದುಡ್ಡನ್ನ ಏನು ಮಾಡಿದೆ? ಆ ದುಡ್ಡನ್ನ ಅವನಿಗೆ ವಾಪಸ್ ಕೊಟ್ಟು ಅವನ ಹತ್ರ ಸಾರಿ ಕೇಳೋಣ ಅಂತ ಅವನಿಗೆ ಫೋನ್ ಮಾಡಿದೆ. ಆದರೆ ಹಲೋ ಅಶೋಕ, ಹಲೋ ಅಶೋಕ್ ಇಲ್ವಾ? ಅಲ್ಲ, ನೀವ್ಯಾರು? ಫ್ರೆಂಡ್. ಫ್ರೆಂಡಾ? ಸರ್, ಅಶೋಕ್ಗೆ ಫೋನ್ ಕೊಡ್ತೀರಾ? ಸ್ವಲ್ಪ ಅವನ ಹತ್ರ ಮಾತಾಡಬೇಕಿತ್ತು. ಅಶೋಕ್ ಇಲ್ಲ ಸರ್, ಒಂದು ಸ್ವಲ್ಪ ದಿನದಿಂದ ತೀರ್ಕೊಂಡ. ಹೇಗಾಯ್ತು ಸರ್? ಈಗ ಸ್ವಲ್ಪ ದಿನದಿಂದ ದುಡ್ಡು ಕಳ್ಕೊಂಡೆ ಅಂತ ಸೂಸೈಡ್ ಮಾಡ್ಕೊಂಡ. ಈ ಥರ ಎಲ್ಲ ಆಗುತ್ತೆ ಅಂತ ಗೊತ್ತಿರಲಿಲ್ಲ ಪ್ರಿಯಾ. ಅವನು ಸೂಸೈಡ್ ಮಾಡ್ಕೋತಾನೆ ಅಂತ, ಅವನು ಬದುಕಿದ್ರೆ ಮುಂದೆ ಏನಾಗ್ತಿತ್ತು ಅಂತ ನನಗೆ ಗೊತ್ತು. ಆದರೆ ಆ ದುಡ್ಡಿಂದ ನನ್ನ ಮೈಂಡ್ ಸೆಟ್ ಒಬ್ಬನ್ನ ಸಾಯಿಸೋ ರೀತಿ ಬದಲಾಗ್ತಿತ್ತು. ಆ ದುಡ್ಡು ಇನ್ನೂ ನನ್ನ ಹತ್ರನೇ ಇದ್ದಿದ್ರೆ ನಾನು ಯಾವ ರೀತಿ ಬದಲಾಗ್ತಿದ್ನೋ ಗೊತ್ತಿಲ್ಲ. ಅದಕ್ಕೆ ಆ ದುಡ್ಡನ್ನ ಅವ್ರ ಮನೆಗೆ ಕೊಟ್ಟು ಬಂದಿದ್ದೀನಿ. ದುಡ್ಡನ್ನ ವಾಪಸ್ ಕೊಟ್ಟಿದ್ದು ಒಳ್ಳೆಯದೇ ಆಯಿತು. ಬ್ಯಾಂಗ್ಳೂರ್ಗೆ ರೀಚ್ ಆದಮೇಲೆ ಕಾಲ್ ಮಾಡು. ಓಕೆ. ಅವನು ಬದುಕಿದ್ರೆ ಅವನಿಗೆ ಆ ದುಡ್ಡನ್ನ ಕೊಟ್ಟು ಸಾರಿ ಕೇಳ್ತಿದ್ದೆ. ನನ್ನೊಳಗಿರೋ ಆ ಕೆಟ್ಟ ಆಲೋಚನೆನ ಸಂಪೂರ್ಣವಾಗಿ ತೆಗೆದಾಕೋಕ್ಕೂ ಅವನ ಹತ್ರ ಸಾರಿ ಕೇಳೋಕ್ಕೂ ಇರೋ ದಾರಿ ಒಂದೇ. ಸಾರಿ.